ಪ್ರೀತಿಯ ವಿದ್ಯಾರ್ಥಿಗಳೇ, ನಾವೀಗ 319 ಮತ್ತು 320ನೇ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮತ್ತು ಈ ಚಾನೆಲಿಂದ ನಿಮ್ಗೆ ಉಪಯೋಗ ಆಗ್ತದೆ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಪ್ರಶ್ನೆ ಹೀಗಿದೆ, 319 ಮತ್ತು 320ನೇ ಪ್ರಶ್ನೆಗಳು. ಮೊದಲನೇ ಕ್ವಶನ್ನು, ರೂಟ್ ಆಫ್ 1+x ಮೈನಸ್ ರೂಟ್ ಆಫ್ 1-x ಬೈ ಲಿಮಿಟ್ ಎಕ್ಸ್ಟೆಂಡ್ಸ್ ಟು 0. ನೋಡಿದ ತಕ್ಷಣ ಅನ್ನಿಸ್ತದೆ ಇದರ ಡಿಫ್ರೆನ್ಷಿಯೇಟ್ ಮಾಡಿದ್ರೆ 0 ಆಗ್ತದೆ, ಇದನ್ನು ಲಿಮಿಟ್ ಎಕ್ಸ್ ಇದಿಕ್ವಲ್ ಟು 0 ಹಾಕಿದ್ರೆ 0 ಆಗ್ತದೆ ಅಂತೇಳಿ. ಅದಕ್ಕೆ ಏನು ಮಾಡ್ತಾ ಇದ್ದೀನಿ, ಡಿಫ್ರೆನ್ಷಿಯೇಟ್ ಮಾಡ್ತಾ ಇದ್ದೀನಿ. 1/2 ಇಂಟು ರೂಟ್ ಆಫ್ 1+x ಬದಲು 0 ಸಬ್ಸ್ಟಿಟ್ಯೂಟ್ ಮಾಡ್ತೀನಿ, ಮೈನಸ್ 1/2 ಇಂಟು ರೂಟ್ ಆಫ್ 1-x ಬದಲು 1-0 ಸಬ್ಸ್ಟಿಟ್ಯೂಟ್ ಮಾಡ್ತೀನಿ. ಈ ಮೈನಸ್ ಸೈನ್ ಇರೋದ್ರಿಂದ ಇಲ್ಲಿ ಪ್ಲಸ್ ಅಂತ ಬರೀತೀನಿ. ಹೋಲ್ ಡಿವೈಡೆಡ್ ಬೈ ಡಿಫ್ರೆನ್ಷಿಯೇಷನ್ ಆಫ್ x ಈಸ್ 1. ಸೊ ಏನಾಯ್ತಪ್ಪ, 1/2 ಇಂಟು 1/2 ಪ್ಲಸ್ 1/2 ದಟ್ ಈಸ್ ಈಕ್ವಲ್ ಟು 1. ಆದ್ದರಿಂದ ಆಪ್ಷನ್ ಎ ಕರೆಕ್ಟು. ನೆಕ್ಸ್ಟ್ ಕ್ವಶನ್ನು, x/√4-x - √4+x ಅಂತಿದೆ. ಒನ್ಸ್ ಅಗೈನ್ ಇದನ್ನು ಕೂಡ ಡಿಫ್ರೆನ್ಷಿಯೇಟ್ ಮಾಡಿದ್ರೆ ನ್ಯೂಮರೇಟರ್ದು ಡಿಫ್ರೆನ್ಷಿಯೇಷನ್ 1 ಆಯಿತು, ಡಿನಾಮಿನೇಟರ್ ಏನಾಯಿತು ನೋಡಿ, ರೂಟ್ ಎಕ್ಸ್ ಡಿಫ್ರೆನ್ಷಿಯೇಷನ್ 1/2√x, 2√4-x, 4-0 ಅಂತ ಬರಿತೀನಿ. ಇಲ್ಲಿ ಬರುವಂಥ ನೆಗೆಟಿವ್ ಸೈನನ್ನು ಇಲ್ಲಿ ಬರ್ಕೋತಾ ಇದ್ದೀನಿ, ಮೈನಸ್ 1/2√4+0. ಇಲ್ಲಿ ಬರುವಂಥ ಪ್ಲಸ್ ಸೈನನ್ನು ಇಲ್ಲಿ ಬರ್ಕೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಸೊ ಹೀಗಾಗಿ ವಾಟ್ ಯುಲ್ ಗೆಟ್, 1/√4 ಅಂದರೆ 2, 2 × 2 = 4, −1/4 −1/4 ದಟ್ ಈಸ್ ಈಕ್ವಲ್ ಟು 1/-1/2. 2 ಗೋಸ್ ಟು ನ್ಯೂಮರೇಟರ್, 2 ÷-1 ಅಂದರೆ −2 ಆಯಿತು, −2 ಆಗಿರೋದ್ರಿಂದ ಆಪ್ಷನ್ ಬಿ ಕರೆಕ್ಟ್. ವಿದ್ಯಾರ್ಥಿಗಳೇ, ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಡಿಸ್ಕಸ್ ಮಾಡಿದ್ದು 319 ಮತ್ತು 320ನೇ ಪ್ರಶ್ನೆ. 1500 ಪ್ರಶ್ನೆ ಉತ್ತರಗಳಲ್ಲಿ 319 ಮತ್ತು 320ನೇ ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ನೋಟ್ ಮಾಡ್ಕೊಳ್ಳಿ, ಮುಂದಿನ ಕ್ವಶನ್ ನೋಡೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ದೀವಿಗೆ ಬೆಂಗಳೂರು, KCET ಮ್ಯಾಥ್ಸ್. 1500 ಪ್ರಶ್ನೋತ್ತರಗಳಲ್ಲಿ 321 ಮತ್ತು 322ನೇ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಮತ್ತು ಇದರಿಂದ ನಿಮ್ಗೆ ಉಪಯೋಗ ಆಗ್ತದೆ ಅಂದರೆ ದಯಮಾಡಿ ಆಗಿ. ಲಿಮಿಟ್ ಎಕ್ಸ್ಟೆಂಡ್ಸ್ ಟು 4+x²-7x+12 ಡಿವೈಡೆಡ್ ಬೈ x − greatest integer of x. ಸೊ 4 ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 4-4 0 ಆಗೋಗ್ಬಿಡ್ತದೆ ಅಲ್ವಾ. ಲಿಮಿಟ್ ಎಕ್ಸ್ಟೆಂಡ್ಸ್ ಟು 4+, ನ್ಯೂಮರೇಟರ್ ಏನು ಡಿನಾಮಿನೇಟರ್ ಏನು ಅಂತ ನೋಡ್ಕೊಂಡು ಮಾಡೋಣ. ನ್ಯೂಮರೇಟರ್ ಬೈ ಡಿಫಾಲ್ಟ್ 0 ಆಗೇ ಆಗುತ್ತೆ x = 4 ಆಗಿದಾಗ. ಆದ್ದರಿಂದ ನಾನೇನು ಮಾಡ್ತೀನಿ, x − 4 ಬರ್ಕೊಂಡೆ. ಇನ್ನೇನೋ ಬರೀಬೇಕು, ಏನು ಬರೀಬೇಕು, ಇದು 12 ಆಗಬೇಕಂತ ಹೇಳಿದ್ರೆ −4 12 ಮಾಡಬೇಕಂದ್ರೆ −3 ಮಲ್ಟಿಪ್ಲೈ ಮಾಡಲೇಬೇಕು ಅಲ್ವಾ. ಡಿನಾಮಿನೇಟರ್, ಸೊ ವೆನ್ ಲಿಮಿಟ್ ಎಕ್ಸ್ಟೆಂಡ್ಸ್ ಟು 4+, ದಿಸ್ ಇಸ್ ಆ್ಯಕ್ಚುಲಿ x − 4, ಕರೆಕ್ಟ್. ಸೊ ಲಿಮಿಟ್ x → 4+ ಅಥವಾ 4 ಏನಾದರೂ ಬರ್ಕೊಳ್ಳಿ, x − 4 ಕ್ಯಾನ್ಸಲ್ಸ್, ಯು ವಿಲ್ ಗೆಟ್ 4-3 ದಟ್ ಈಸ್ ಈಕ್ವಲ್ ಟು 1. ಆಪ್ಷನ್ ಎ ಈಸ್ ಕರೆಕ್ಟ್. ನೆಕ್ಸ್ಟ್ ಕ್ವಶನ್ ತುಂಬ ಸಿಂಪಲ್ ಆಗಿರೋದು, ಲಿಮಿಟ್ ಎಕ್ಸ್ಟೆಂಡ್ಸ್ ಟು 0, ನ್ಯೂಮರೇಟರ್ನು ಮತ್ತು ಡಿನಾಮಿನೇಟರ್ನ ಸೆಪರೇಟಾಗಿ ಡಿಫ್ರೆನ್ಷಿಯೇಟ್ ಮಾಡಿ 1/2√1+0 ಅಂತಲೇ ಬರಿತೀನಿ, −0/1 ದಟ್ ಈಸ್ ಈಕ್ವಲ್ ಟು 1/2. ಆದ್ದರಿಂದ ಆಪ್ಷನ್ ಎ ಈಸ್ ಕರೆಕ್ಟ್. ನಾವೀಗ ಮಾಡಿದ್ದು 321 ಮತ್ತು 322ನೇ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ನೋಟ್ ಮಾಡಿಕೊಡಿ, ಮುಂದಿನ ಕ್ವಶನ್ಗೆ ಹೋಗೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವೀಗ 323 ಮತ್ತು 324ನೇ ಪ್ರಶ್ನೆಗಳು ದೀವಿಗೆ ಬೆಂಗಳೂರು, KCET ಮ್ಯಾಥ್ಸ್.
1500 ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ನಿಮಗೆ ಇದರಿಂದ ಉಪಯೋಗ ಆಗ್ತದೆ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಕ್ವಶನ್ ಹೀಗಿದೆ ನೋಡಿ, x^18 - 1/(x^6 - 1) ಲಿಮಿಟ್ ಎಕ್ಸ್ಟೆಂಡ್ಸ್ ಟು 1. ನೀವು ನೇರವಾಗಿ ಇದನ್ನು 18/6 ಅಂತ ಬರೆದ್ಬಿಡ್ಬೋದು, ಅಷ್ಟು ಸಿಂಪಲ್. ನೋಡಿ, ಡಿಫ್ರೆನ್ಷಿಯೇಟ್ ಮಾಡಿ ನ್ಯೂಮರೇಟರ್ನ. 18 × x ಅಂದರೆ 1/(18 - 1) 17, ಡಿನಾಮಿನೇಟರ್ 6 × 1/5. 18/6 ದಟ್ ಈಸ್ ಈಕ್ವಲ್ ಟು 3. ಆಪ್ಷನ್ ಸಿ ಈಸ್ ಕರೆಕ್ಟ್. ಅದೇ ನೆಕ್ಸ್ಟ್ ಕ್ವಶನ್, ಲಿಮಿಟ್ ಎಕ್ಸ್ಟೆಂಡ್ಸ್ ಟು -1 ಅಂತಿದೆ. ನ್ಯೂಮರೇಟರ್ ಡಿನಾಮಿನೇಟರ್ ಎರಡೂ 0 ಬಂದೇ ಬರುತ್ತೆ ಲಿಮಿಟ್ ಎಕ್ಸ್ಟೆಂಡ್ಸ್ ಟು -1 ಆಗ್ತಾಗ. ಡಿಫ್ರೆನ್ಷಿಯೇಟ್ ಮಾಡಿ, ಡಿಫ್ರೆನ್ಷಿಯೇಷನ್ ಆಫ್ x ಈಸ್ 1, ಡಿಫ್ರೆನ್ಷಿಯೇಷನ್ ಆಫ್ x ಕ್ಯೂಬ್ ಈಸ್ 3x² 3 × -1² ದಟ್ ಈಸ್ ಈಕ್ವಲ್ ಟು 1/3. ಆಪ್ಷನ್ ಬಿ ಈಸ್ ಕರೆಕ್ಟ್. ವಿದ್ಯಾರ್ಥಿಗಳೇ, ಇದು 323 ಹಾಗೂ 324 ಪ್ರಶ್ನೆಗಳು. ನೋಟ್ ಮಾಡ್ಕೊಳ್ಳಿ, ಮುಂದಿನ ಕ್ವಶನ್ಗೆ ಹೋಗೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವೀಗ 325 ಮತ್ತು 326 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. 1500 ಪ್ರಶ್ನೋತ್ತರಗಳು, ದೀವಿಗೆ, ಬೆಂಗಳೂರು, KCET ಮ್ಯಾಥಮೆಟಿಕ್ಸ್. ವಿದ್ಯಾರ್ಥಿಗಳಿಗೆ ಈ ಚಾನಲಿಂದ ಉಪಯೋಗ ಆಗ್ತಾ ಇದೆ, ನಿಮ್ಗೆ ಇದರಿಂದ ಸಪೋರ್ಟ್ ಆಗ್ತದೆ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಪ್ರಶ್ನೆ, f(x)(n-a)(x-a) ಫೈಂಡ್ f' ಅಂತ. ನೋಡಿ, ಇದು ನೋಡಿದ ತಕ್ಷಣ ಕೆಲವ್ರಿಗೆ ಅನಿಸ್ಬಿಡುತ್ತೆ x^(n-a)(x-a)(n(a)(n-1) ಅಂತ. ಅವೆಲ್ಲ ಇಲ್ಲ, ಆಗಲ್ಲ. ದಟ್ ಟು ವೆನ್ ಲಿಮಿಟ್ ಎಕ್ಸ್ಟೆಂಡ್ಸ್ ಟಿ ಆಗ್ಬೋದಾದರೂ ಕೂಡ ನಿಮಗೆ ಬೇಕಾಗಿರೋದು f' ಅಲ್ವಾ? ಫಸ್ಟು f' ಕಂಡಿರಿ. f' ಕಂಡಿಡಿದ್ರೆ ಡಿನಾಮಿನೇಟರ್ ಸ್ಕ್ವೇರ್ ಅನ್ನೋದು ಉಳಿದೇ ಉಳಿತದಲ್ವಾ? ನ್ಯೂಮಿನೇಟರ್ ಏನಾದರೂ ಬರಲಿ. ಅಂದರೆ ವೆನ್ ವಿ ಪುಟ್ x = a, ಡಿನಾಮಿನೇಟರ್ ಬಿಕಮ್ಸ್ 0. ಸೊ ದ ಆನ್ಸರ್ ಈಸ್ ಲಿಮಿಟ್ ಡಸ್ ನಾಟ್ ಎಕ್ಸಿಸ್ಟ್. ಆಪ್ಷನ್ ಸಿ ಈಸ್ ಕರೆಕ್ಟ್, ಮೈ ಡಿಯರ್ ಸ್ಟೂಡೆಂಟ್ಸ್, ಡೋಂಟ್ ಗೆಟ್ ಕನ್ಫ್ಯೂಸ್ಡ್. ನೆಕ್ಸ್ಟ್ ಕ್ವಶನ್, ಲಿಮಿಟ್ ಎಕ್ಸ್ಟೆಂಡ್ಸ್ 0 e^(x - 1)+(x/x)² ಅಂತಿದೆ. ಬಹಳ ಸಿಂಪಲ್ಲು. ನ್ಯೂಮರೇಟರ್ ಡಿಫ್ರೆನ್ಷಿಯೇಟ್ ಮಾಡಿ, e^(x) - ಡಿಫ್ರೆನ್ಷಿಯೇಷನ್ ಆಫ್ 1 = 0, ಡಿಫ್ರೆನ್ಷಿಯೇಷನ್ ಆಫ್ x = 1/2x ಅಂತಾಯಿತು. ಲಿಮಿಟ್ x → 0. ಸೊ 1/2 × ಲಿಮಿಟ್ x → 0, ಇದನ್ನೇನು ಬರೀಬೇಕಾಗಿಲ್ಲ, ಓರಲ್ಲಾಗಿ ಹೇಳ್ಬೋದಾಗಿತ್ತು, ಆದರೂ ಹೇಳ್ತಾ ಇದ್ದೀನಿ. ಲಿಮಿಟ್ x → 0 e^(x) - 1/x. ನೆನ್ಪಿಟ್ಕೊಳ್ಳಿ, ಲಿಮಿಟ್ x → 0 e^(x) - 1/x) ಈಸ್ ಆಲ್ವೇಸ್ ಈಕ್ವಲ್ ಟು log(e)^(c) ದಟ್ ಈಸ್ ಈಕ್ವಲ್ ಟು 1. 1/2 × 1 ಅಲ್ವಾ? 1/2 × 1 ಅಂದರೆ 1/2. ಆಪ್ಷನ್ ಸಿ ಈಸ್ ಕರೆಕ್ಟ್. ಇದು ಯಾವ ಪ್ರಶ್ನೆ? 325 ಹಾಗೂ 326 ಈ ಎರಡು ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ನೋಡಿ, ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಚಾನಲ್ ಉಪಯೋಗ ಆಗ್ತಾ ಇದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವೀಗ 327 ಮತ್ತು 328 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಬಹಳ ಸಿಂಪಲ್ ಆಗಿರೋ ಪ್ರಶ್ನೆಗಳು. ದೀವಿಗೆ, ಬೆಂಗಳೂರು, KCET ಮ್ಯಾಥಮೆಟಿಕ್ಸ್, 1500 ಪ್ರಶ್ನೋತ್ತರಗಳಲ್ಲಿ ಇದು 327 ಮತ್ತು 328. ಪ್ರಶ್ನೆ, 3^(x - 2)/(x)x ಅಂತಿದೆ, ಲಿಮಿಟ್ x → 0. ಎಕ್ಸಿಗೆ 0 ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನ್ಯೂಮರೇಟರ್ 0 ಆಯಿತು, ಡಿನಾಮಿನೇಟರ್ 0 ಆಯಿತು, ಮೀನಿಂಗ್ಲೆಸ್ ಫಾರ್ಮ್ ಆಗ್ತದೆ. ಎಲ್ ಹಾಸ್ಪಿಟಲ್ಸ್ ರೂಲ್ ಯೂಸ್ ಮಾಡೋಣ. ನೀವೀಗಾಗಲೇ ಸಾಕಷ್ಟು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೀರಿ, ಕಲ್ತಿದ್ದೀರಿ, ಆದರೂ ಪರವಾಗಿಲ್ಲ. 3^(x) ಡಿಫ್ರೆನ್ಷಿಯೇಷನ್ನು 3^(x)(log(3) -2^(x) ಡಿಫ್ರೆನ್ಷಿಯೇಷನ್ನು 2^(x)(log(2). ಇದು ನಿಮ್ಗೆ ಗೊತ್ತಿರುವಂಥದ್ದೇ. ಡಿನಾಮಿನೇಟರ್ ಸೆಪ್ರೇಟಾಗಿ ಡಿಫ್ರೆನ್ಷಿಯೇಟ್ ಮಾಡಬೇಕು 1. ಲಿಮಿಟ್ x → 0, ಲಿಮಿಟ್ x → 0 ಹಾಕಿದಾಗ 3^0 1 \log(3) ಉಳ್ಕೊಂತು. ಹಾಗೆ 2^0 ಇಸ್ ಆಲ್ಸೋ 1. \log(3) -\log(2), ಯು ಕ್ಯಾನ್ ರೈಟ್ ಇಟ್ ಆಸ್ \log(3/2) ಅಲ್ವಾ? ಆಪ್ಷನ್ ಬಿ. \log(a - log(b) ಇಸ್ \log(a/b). ನೆಕ್ಸ್ಟ್ ಕ್ವಶನ್ನು, \log(1)+(x)/(3)/(x+1), ಇಫ್ ಯು ಪುಟ್ x = 0, \log(1/0) ಬಂತು. \log(1) ಅಂದರೆ 0, 0/0 ಆಯಿತು. ಇದಕ್ಕೆ ಒನ್ಸ್ ಅಗೇನ್ ಲೆಟ್ ಅಸ್ ಯೂಸ್ ಎಲ್ ಹಾಸ್ಪಿಟಲ್ಸ್ ರೂಲ್, ಡಿಫ್ರೆನ್ಷಿಯೇಟ್ \log(1)+(x),
ಐ ವಿಲ್ ರೈಟ್ 1/1 + x ಅಂತ ಬರೀತಾ ಇಲ್ಲ, 1/1 + 0 ಅಂತಲೇ ಬರೀತೀವಿ. ಡಿಫರೆನ್ಷಿಯೇಷನ್ ಆಫ್ 3x ಈಸ್ 3x (log 3), ಅದನ್ನು 3/0 (log 3) ಅಂತ ಬರೀತೀನಿ, ಯಾಕೆಂದರೆ ಆಮೇಲೆ ಸಬ್ಸ್ಟಿಟ್ಯೂಟ್ ಮಾಡಲೇಬೇಕಲ್ವಾ. ಸೊ 1 + 0 = 1, 3/0 = 1, 1/1 (log 3), ದಟ್ ಈಸ್ 1/log 3 ಆಯಿತು. ಸೊ 1/log 3 ಆನ್ಸರಲ್ಲಿ ಕೊಟ್ಟಿಲ್ಲ ನೋಡಿ ಅಲ್ವಾ, ನಾನೇನು ಮಾಡ್ತೀನಿ, 1 log e/log 3 ಅಂತ ಬರ್ಕೋತೀನಿ ಅಲ್ವಾ, log e/log 3. log a^2 base b ಈಸ್ log a/log b, ಅಥವಾ log a/log b ಈಸ್ log a^2 base b, log e^2 base 3, ದಟ್ ಈಸ್ ಆಪ್ಷನ್ ಡಿ ಈಸ್ ಕರೆಕ್ಟ್. ಸೊ ದೀಸ್ ಆರ್ 327, ಅಂದರೆ 327 328 ಎರಡು ಪ್ರಶ್ನೆಗಳು 1500 ಪ್ರಶ್ನೋತ್ತರಗಳಲ್ಲಿ. ವಿದ್ಯಾರ್ಥಿಗಳೇ ನೋಟ್ ಮಾಡ್ಕೊಳ್ಳಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವೀಗ ದೇವಿಗೆ ಬೆಂಗಳೂರು KCET ಮ್ಯಾಥಮೆಟಿಕ್ಸ್ 1500 ಪ್ರಶ್ನೋತ್ತರಗಳಲ್ಲಿ 329 ಮತ್ತು 330 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಿಮಗೆ ಈ ಚಾನಲ್ನಿಂದ ಉಪಯೋಗ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. y = √x + 1/√x, find dy/dx ಅಟ್ x = 1. ಇದರಷ್ಟು ಸರಳವಾಗಿರೋ ಪ್ರಶ್ನೆ ಬಹುಶಃ ಯಾವುದೂ ಇರಲ್ವೇನೋ ನಿಮಗೆ. dy/dx ಅಂದ್ರೇನು? ಡಿಫ್ರೆನ್ಷಿಯೇಷನ್ ಆಫ್ √x, 1/2√x. x^-1/2 ಡಿಫ್ರೆನ್ಷಿಯೇಷನ್ ಏನಪ್ಪ? -1/2. x^-1/2 - 1 ಅಂದರೆ x^-3/2 ಆಯಿತು. ಸೊ dy/dx ಅಟ್ x = 1 ಅಂತ ಹೇಳಿದ್ರೆ ನೋಡಿ, 1/2 √1, √1 ಅಂದರೆ 1/2 × 1, -1/2 - 1 = 0 ಅಲ್ವಾ. ಯಾಕೆ ಇಲ್ಲೇನು ಬರೆದಿಲ್ಲ? ಯಾಕೆಂದರೆ 1/(anything) = 1. ಸೊ ನೆಕ್ಸ್ಟ್ ಕ್ವೆಶನ್ನು, f(x) = x - 4/2√x, find f' ಅಂತೇಳಿ. ಇದು ಡೈರೆಕ್ಟಾಗಿ ಮಾಡುವಂಥದ್ದೇನೆ. ಇದನ್ನೇನು ಮಾಡಿ, f(x) = x/2√x ಇದೆಯಲ್ಲ, ಅದು √x/2 ಆಯಿತು. -4/2 = 2 √x ಆಯಿತು. f' ಏನು ರೈಟ್? f' ಏನಾಗುತ್ತೆ ಅಂತ ಹೇಳಿದ್ರೆ, ಡಿಫ್ರೆನ್ಷಿಯೇಷನ್ ಆಫ್ √x ಈಸ್ 1/2√x. ಹೌದಾ? 1/2 ಹಾಗೆ ಇದೆ, ಇನ್ನೊಂದು ಹೊಸದಾಗಿ 1/2√x ಆಯಿತು, 2√1 ಆಯಿತು. -2 ಹಾಗೆ ಇದೆ, 1/√x ಡಿಫ್ರೆನ್ಷಿಯೇಷನ್ನು, 1/√x ಅಂದರೆ x^-1/2 ಅಂತ, -1/2, x^-3/2. ಇದನ್ನು ಡೈರೆಕ್ಟಾಗಿ 1 ಅಂತಲೇ ಬರೆದ್ಬಿಡ್ಬೋದು. 1/2 × 1/2 = 1/2, 1/4, -(-+1), 1/4 + 1. ಹೌದಾ? 1/4 + 1. ಇದ್ಯಾಕೆ ಏನು ಬರೀತಾ ಇಲ್ಲ? ಬಿಕಾಸ್ f' (1) ಬೇಕಾಗಿರೋದು ರೈಟ್. ದಟ್ ಈಸ್ ಈಕ್ವಲ್ ಟು 1/4 + 1, 5/4. ದಿಸ್ ಈಸ್ ಆ್ಯಕ್ಚುಲಿ f' (1). ಆಪ್ಷನ್ ಎ ಈಸ್ ಕರೆಕ್ಟ್. ಇದು 329 ಮತ್ತು 330 ಪ್ರಶ್ನೆಗಳು. ಯಾವುದೋ ದಿಸ್ ಈಸ್ 329 ಆ್ಯಂಡ್ 330th questions. ಮೇಕ್ ಎ ನೋಟ್ ಆಫ್ ದಿಸ್ ಮೈ ಡಿಯರ್ ಸ್ಟೂಡೆಂಟ್ಸ್. ವಿಲ್ ಗೋ ಟು ನೆಕ್ಸ್ಟ್ ಕ್ವೆಶನ್.